ಅವರಾಗಲೇ ಹೇಳಿದ್ದಾರೆ 19 ಮುಂದೆ ಹೋಗ್ತಾ ಇದ್ದೀವಿ ಅಂತ. ಮೈನ್ ರೀಸನ್ನು ಅದೇ ಕ್ಲೈಮ್ಯಾಕ್ಸಲ್ಲಿ ಬಂದು ಸ್ಟಕ್ ಆಗಿದ್ದೀನಿ, ತುಂಬ ಟೈಮ್ ಬೇಕಾದಾಗ ಮುಂಚೆನೇ ಹೇಳಿದ್ದೆ, ನಾನು ಒಂದು ಕ್ಲೂ ಕೊಟ್ಟಿದ್ದೆ, ಬಟ್ ಆದರೂ ಮುಗಿಸ್ತೀನೇನೋ ಅಂತ ಒಂದು ಕಾನ್ಫಿಡೆನ್ಸಲ್ಲಿ ನುಗ್ಗಿದೆ, ಬಟ್ ಅಲ್ಲಿ ಬಂದು ಸ್ಟಕ್ ಆಗಿದ್ದೀನಿ. ಆಮೇಲೆ ಅವರು ಪ್ರೊಡ್ಯೂಸರ್ ಆಗಲಿ ಡೈರೆಕ್ಟರ್ ಆಗಲಿ ಎಲ್ಲ ಅರ್ಥ ಮಾಡ್ಕೊಂಡಿದ್ದಾರೆ ನಾನು ಏನು ಹಗಲು ರಾತ್ರಿ ಕೆಲಸ ಮಾಡ್ತಿದ್ದೆ, ಅದು ಇಲ್ಲಿ ಬಂದು ಇನ್ನೂ ಟೈಮ್ ಬೇಕದಕ್ಕೆ ಅಂತ. ಇದಕ್ಕೆ ಎಲ್ಲರೂ ಬೆಂಬಲಿಸ್ತಿದ್ದಾರೆ, ನೀವು ಕೂಡ ಹಾಗೆ ಸಹಕರಿಸ್ಬೇಕು. ಈವನ್ ಧನಂಜಯ್ ಸರ್ ಆಗಲಿ, ರಚಿತಾರಾಮ್ ಅವರಾಗಲಿ, ಎಲ್ಲರೂ ಇಲ್ಲ ಸಿನಿಮಾ ಚೆನ್ನಾಗಿ ಬರಲಿ ಮುಂದೆ ಹೋದರೂ ಏನು ತೊಂದರೆ ಇಲ್ಲ ಅಂತ. ಆ ಇದರಲ್ಲಿ ಏನಕ್ಕೆ ಅಂದರೆ ಇಡೀ ಸಿನಿಮಾ ಫುಲ್ಲು ನಿಮಗೆ ಗೊತ್ತಿರೋ ಹಾಗೆ ಪ್ರೆಸ್ ಮೀಟಲ್ಲಿ ನಮ್ಮ ಲೈವ್ ಮ್ಯೂಸಿಷಿಯನ್ಸ್ ಇಲ್ಲೇ ಇದ್ದಾರೆ ಎಲ್ಲರೂ. ಆ ದಿಲೀಪ್ ಅಂತ ರಾಗಸುಧಾ ನುಡಿಸಿರೋರು ಅವರೇ ದಿಲೀಪ್ ಅಂತ, ಅವರು ತುಂಬ ಕರ್ನಾಟಕ ಕ್ಲಾಸಿಕಲಲ್ಲಿ ದೊಡ್ಡ ವಿದ್ವಾಂಸರು. ಫಸ್ಟ್ ಟೈಮ್ ಅವ್ರು ಆ್ಯಕ್ಚುಲಿ ಇಂಡಸ್ಟ್ರಿಗೆ ಬಂದು ಕನ್ನಡ ಇಂಡಸ್ಟ್ರೀಲಿ ಫಸ್ಟ್ ಅವ್ರು ನುಡಿಸಿರೋದೇ ರಾಗಸುಧಾ ಇದು, ಅದು ಎಲ್ಲರೂ ಮೆಚ್ಕೊಂಡಿದ್ದಾರೆ. ಇವರು ಚರಣ್ ಅಂತ ಗಿಟಾರ್ ಪ್ಲೇಯರು, ಎಲ್ಲ ಒಂಥರ ಅರಾಬಿಕ್ ಇನ್ಸ್ಟ್ರೂಮೆಂಟ್ಸ್ ಎಲ್ಲ ಇವ್ರು ನುಡಿಸೋದು. ಅವರು ರವಿರಾಜ್ ಸರ್, ಅವರು ನನ್ನ ತುಂಬ ಗೂಳಿ ಸಿನಿಮಾಯಿಂದ ಇಲ್ಲಿವರೆಗೂ ರೈಟ್ ಹ್ಯಾಂಡ್ ಅವರು, ಪ್ರೋಗ್ರಾಮಿಂಗ್ ಮಾಡ್ತಾರೆ, ಈಗ ಮ್ಯಾಂಡೇ ನುಡಿಸ್ತಿದ್ದಾರೆ ಆ ಥರ. ಸೊ ಇಷ್ಟೆಲ್ಲ ನಾವೆಲ್ಲ ನಾನೊಬ್ಬನೇ ಅಲ್ಲ, ಇವರೆಲ್ಲರೂ ನನ್ನ ಜೊತೆ ಕಷ್ಟಪಡ್ತಿದ್ದಾರೆ. ಸೊ ಅದಕ್ಕಾಗಿ ಸ್ವಲ್ಪ ಕಾಲಾವಕಾಶ ಕೇಳಿದ್ದೆ ನಾನು, ಬಟ್ ಪ್ರೊಡ್ಯೂಸರ್ ಅದಕ್ಕೆ ಸ್ಪಂದಿಸಿ, ಡೈರೆಕ್ಟರ್ ಕೂಡ ಸ್ಪಂದಿಸಿ ಅದೊಂದು ಆ ಕಾಲಾವಕಾಶ. ಆಮೇಲೆ ಫೈನಲ್ ಮಿಕ್ಸ್ ಅಷ್ಟ ನಾವು ಮಂಜರಿ ಸ್ಟುಡಿಯೋಸಲ್ಲಿ ರಾಜನ್ ಅವರು SFX ಮಾಡ್ತಾ ಇರೋದು, ಫೈನಲ್ ಮಿಕ್ಸ್ ಸತೀಶ್ ಸರ್ ಮಾಡ್ತಿರೋದು, ಅದೆಲ್ಲ ಒಂದು ಟೈಮ್ ಟೇಕಿಂಗ್ ಪ್ರೋಸೆಸ್ಸು. ಸಿನಿಮಾ ತುಂಬ ಚೆನ್ನಾಗಿ ಮಾಡಿದ್ದಾರೆ, ನೀವು ಆವಾಗಲೇ ಹಾಡನ್ನ ಮೆಚ್ಕೊಂಡಿದ್ದೀರಾ. ಆ SK ರಾವ್ ಅವ್ರ ವರ್ಕು ತುಂಬ ಅದ್ಭುತವಾಗಿದೆ, ಒಂದೊಂದು ಫ್ರೇಮ್ ಕೂಡ ಎಲ್ಲೂ ನಿಮಗೆ ಒಂದು ಫ್ರೇಮು ಕಾಂಪ್ರಮೈಸ್ ಆಗಿಲ್ಲ ಇಡೀ ಸಿನಿಮಾಲಿ, ಅಷ್ಟು ಚೆನ್ನಾಗಿದೆ. ಸೊ ನಾನು ಕಾಂಪ್ರಮೈಸ್ ಆಗಬಾರ್ದು ಅಂತ ಒಂದು ಇದರಲ್ಲಿ ಒಂದು ರಿಕ್ವೆಸ್ಟ್ ಮಾಡ್ಕೊಂಡಿದ್ದೆ, ಪ್ರೊಡ್ಯೂಸರ್ ಸ್ಪಂದಿಸಿ ಅದಕ್ಕೆ ಇವಾಗ ನಿಮ್ಮ ಮೂಲಕನೇ ಜನರಿಗೆ ತಲುಪಿಸೋಣ ಅಂತ ಇದು.